ಮೂರನೇ ಅಲೆಗೆ ಈಗಾಗಲೇ ನಮ್ಮಲ್ಲಿ ಕರ್ನಾಟಕದ ನೂತನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ನಿನ್ನೆ ದೆಹಲಿಗೆ ಬಂದಾಗ ಏನು ಕೇರಳ ರಾಜ್ಯದಲ್ಲಿ ಪಕ್ಕದ ಆಂಧ್ರ ಅಲ್ಲಿ ನಮ್ಮ ಕರೋನಾ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ ಅದರ ಬಗ್ಗೆ ಗಡಿ ಭಾಗಗಳಲ್ಲಿ ಭದ್ರತೆಯನ್ನು ಇದು ಮಾಡಿ ಅಲ್ಲಿ ತಪಾಸಣೆ ಮಾಡಿ ಒಳಗಡೆ ಬಿಡುವಂಥದ್ದು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ ಅದ್ರ ಜೊತೇಲಿ ನಾವು ಎರಡನೇ ಅಲೆಯಲ್ಲಿ ಯಾವ ಥರ ನಾವು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ನಮ್ಮಲ್ಲಿ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಎಲ್ಲ ಪೊಲೀಸ್ ಇಲಾಖೆ ಎಲ್ಲರನ್ನೂ ಜೊತೆಯಲ್ಲಿಟ್ಕೊಂಡು ನಮ್ಮಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಜೊತೆಯಲ್ಲಿಟ್ಕೊಂಡು ಪ್ರತಿ ಗ್ರಾಮಗಳಲ್ಲೂ ಇನ್ನು ಮುಂದೆ ಏನು ಇದಾಗುತ್ತೆ ಇದೇನಾದರೂ ಹೆಚ್ಚಿಗೆ ಆಗೋದಾದರೆ ಈ ಟ್ರೈನು ಆಗಲಿ ಬಸ್ಸುಗಳಾಗಲಿ ಇವನ್ನೆಲ್ಲ ಏನಾದರೂ ಸ್ಟಾಪ್ ಮಾಡಬೇಕು ಏನು ಅಂತಂದ್ರೆ ಸರ್ಕಾರ ಏನು ನಿರ್ಧಾರ ತಗೊಳುತ್ತೋ ಅದನ್ನು ನೋಡ್ಕೊಂಡು ಈಗಾಗಲೇ ನಮ್ಮಲ್ಲಿ ಗಡಿ ಭಾಗಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಅಲ್ಲಿ ತಪಾಸಣೆ ಮಾಡಿ ಒಳಗೆ ಬಿಡೋಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಸಿ ಎಂ ಅವರು ಆದೇಶ ಮಾಡಿರೋದ್ರಿಂದ ನಮ್ಮ ಕೋಲಾರ ಗಡಿನಾಡು ಆಗಿರೋದ್ರಿಂದ ನಾವು ಇಲ್ಲಿ ಆಂಧ್ರ ಮತ್ತು ತಮಿಳುನಾಡು ನಮಗೆ ನಿಯರ್ ಬೈ ಇರೋದ್ರಿಂದ ಅದ್ರ ಬಗ್ಗೆ ಸೂಕ್ತವಾದಂಥ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಳ್ಳೋದಕ್ಕೆ ಅದಕ್ಕೆ ಅಧಿಕಾರಿಗಳಿಗೂ ಸೂಚನೆ ಕೊಡ್ತೀನಿ ಜೊತೆಯಲ್ಲಿ ಡಿ ಸಿವರೆಗೂ ಇವತ್ತು ಮಾತಾಡಿ ನಾವು ನಮ್ಮ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲೂ ನಮ್ಮ ಪೊಲೀಸ್ ಇಲಾಖೆ ಮತ್ತು ನಮ್ಮ ಎ ಪಿ ಎಮ್ ಸಿ ಸಿಬ್ಬಂದಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಜನಗಳನ್ನು ಸಾಮಾಜಿಕ ಅಂತರ ಮತ್ತು ಮಾಸ್ಕ್ಗಳನ್ನು ಕಡ್ಡಾಯವಾಗಿ ತಗೊಂಡಂಥವ್ದು ಸ್ಯಾನಿಟೈಸರ್ ಬಳಸೋಂಥವ್ದು ಇದನ್ನೆಲ್ಲ ನಾವು ಮೊದಲಿಂದ ಯಾವ ಥರ ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದ್ದೀರಿ ಅದನ್ನು ಮಾಡೇ ಮಾಡ್ತೀರಿ ಒಂದನೇ ಅಲೆ ಆಗಲಿ ಎರಡನೇ ಅಲೆ ಆಗಲಿ ಮೂರನೇ ಅಲೆ ಆಗಲಿ ನಮ್ಮ ಜನಗಳ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಸನ್ಮಾನ್ಯ ಬೊಮ್ಮಾಯಿಯವರ ನೇತೃತ್ವದಲ್ಲಿ ನಾವು ಸದಾ ಜನರ ಪರವಾಗಿ ಕೆಲಸ ಮಾಡ್ತೀವಿ.